ಬಾನಲ್ಲಿ ಕಾರ್ಮೋಡುಗಳು ಕವಿದಾಗಲೇ ತಾಯಿ ಆಕಳು ಕರುವನ್ನು ಹುಡುಕುವಂತೆ ತನ್ನ ಕಂದನನ್ನು ಕೂಗಿ ಕರೆದರೆ ಕೂಸು ಎಲ್ಲೋ ಮಳೆಯಲ್ಲಿ ತೊಯ್ದು ಗಾಳಿಯ ರಭಸಕ್ಕೆ ಬಿದ್ದ ಮಾವು ಹಣ್ಣು ಕಾಯಿ ಮತ್ತು ಮಲೆರಾಯನ ಅರ್ಭಟದಲ್ಲೇ ಸವಿದು ನೆನೆದು ಕುಪ್ಪಳಿಸುತ್ತಿದ್ದ ದಿನಗಳಲ್ಲಿ ಹೇಳು ಗೆಳೆಯ, ಮಳೆಗಾಲದ ಆ ದಿನಗಳಲ್ಲಿ ಮೋಡವನ್ನೇ ಹೊದ್ದುಕೊಂಡು ಮನೆಯಲ್ಲಿ ಬೆಚ್ಚನೆಯಾಗಿ ಮಲಗುವ, ಹೊರಬಂದರೆ ಅಚ್ಚ ಹಸಿರನ್ನು ಹೊದ್ದುಕೊಂಡ ಪ್ರಕೃತಿ ಮಾತೆಯ ಮಡಿಲಲ್ಲಿ ಗೆಳೆಯ ಗೆಳೆತಿಯರೊಂದಿಗೆ ಮನಸಾರಿ ಓಡಾಡಿ ಆಟಾಡಿ ಕೆಸರು ಮಳೆಯ ನೀರಿನಲ್ಲಿ ಜಿಗಿದಾಡಿ ಮನೆಗೆ ಬಂದಾಗ ತಾಯಿ ಪ್ರೀತಿಯಿಂದ ಒಂದಷ್ಟು ಬೈದು ಹೊಡೆದು ತನ್ನ ಸೀರೆಯ ಸೆರಗಿನಿಂದ ತಲೆಯ ಒರೆಸಿ ಮುದ್ದಾಡುವ ತಾಯಿಯಲ್ಲೋ, ಹೊರಗೆ ಬಿಡದ ಈಗಿನ ತಾಯಿಯರಲ್ಲೋ. ನಾವೇನೋ ಮಳೆಯ ಸವಿಯನ್ನು ಪಡೆದು ನಮ್ಮ ಮಕ್ಕಳಿಗೆ ಮಳೆಗಾಲದ ಸವಿಯನ್ನು ಹಂಚಲು ಒಲ್ಲೇ ಎಂದರೆ ಶಾಲೆಯಾಯಿತು, ಸಂಜೆ ಮಳೆಯೊಂದಿಗೆ ಕುಣಿಯಬೇಕೆಂದರೆ ಟ್ಯೂಷನ್ ಕ್ಲಾಸ್ ಆಯಿತು, ಅದಕ್ಕೂ ಹೋಗಿ ಬರಲು ವಾಹನ ವ್ಯವಸ್ಥೆ. 80-90% ಏನೋ ಮಕ್ಕಳು ಮಾಡ್ತಾ ಇದ್ದಾರೆ, ಆದರೆ ತಮ್ಮ ಬಾಲ್ಯದ ಸವಿಯನ್ನು 80-90% ಕಳೆದುಕೊಳ್ಳುತ್ತಿರುವುದು ಈ ಮುಂದುವರೆದ ಜೀವನದ ಶೈಲಿಯ ಭಾಗವಾಗಿರುವುದು ಮಾತ್ರ ವಿಪರ್ಯಾಸ ಅಲ್ಲವೇ ಗೆಳೆಯ? ಯಾರು ಏನೇ ಅಂದರೂ ಸಮಾಜದೆದುರಿನ ಕೃತಕ ಹುಮ್ಮು ಬಿಂಬವನ್ನು ಬಿಟ್ಟು ನಮ್ಮ ಮಕ್ಕಳೊಂದಿಗೆ ಸ್ವಚ್ಛಂದವಾಗಿ ಖುಷಿ ಖುಷಿಯಿಂದ ಕುಣಿದು ಕುಪ್ಪಳಿಸಿ ನಲಿದು ಪ್ರೀತಿಯಿಂದ ನಮ್ಮವರೊಂದಿಗೆ ಮಳೆಗಾಲದ ಸವಿಯನ್ನು ಸವಿಯೋಣ. ಎಲ್ಲರಿಗೂ ಮಳೆಗಾಲದ ಶುಭಾಶಯಗಳು. ವಿಚಾರ ಸರಿ ಎನಿಸಿದರೆ ನಿಮ್ಮ ಗೆಳೆಯರೊಂದಿಗೆ ಹಂಚಿಕೊಳ್ಳಿ. ಬಾಲ್ಯದ ಸವಿ ನೆನಪೊಂದನ್ನು ತಣ್ಣನೆಯ ಮಳೆಗಾಲದಲ್ಲಿ ಬೆಚ್ಚಗೆ ಮಾಡಿಕೊಳ್ಳೋಣ. ನಾನು ನಿಮ್ಮ ಗೆಳೆಯ ಸುರೇಶ್.